नमस्कार वीक्षकरे नित्यानुष्ठान नेर प्रसार कार्यक्रम के स्वागत नानु प्रतिभा प्रकाश वीक्षकरे इवत्तु शनिवार आगिरोद्रिंद शनिवार शनिदेवर आराधनेयन्न याके माडबेकु माडोद्रिंद आगुवंत लाभगळेनु हागे शनिवारदंदु याव रीतियादंत केलसगळन्नु माडबारदु माडबेकु हीगे अनेक विचारगळन्नु तिळिता होगोण इंदिन नित्य अनुष्ठानदल्लि कार्यक्रम के गुरुगळन्न बरमाडिकोळ्ळोण योग गुरु ख्यात ज्योतिषिगळु वेदशास्त्र पारंगतरद हंसश्री सवित्र शर्मा गुरुगळिद्दारे गुरुगळे नमस्कार कार्यक्रम के स्वागत अज्ञानतिमिरांधस्य ज्ञानांजनशलाकया चक्षुरुन्मीलितं येन तस्मै श्री गुरवे नमः श्रीमज्जगद्गुरु श्री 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 सच्चिदानंद वालकेश्वर भारती महास्वामिने नमः जय गुरुदेव दत्त वीक्षकरेल्लरिगू शुभोदय एल्लरिगू सन्मंगळवागलि ಗುರುಗಳ ಶನಿವಾರದಂದು ಆಂಜನೇಯನನ್ನು ಕೂಡ ಪೂಜಿಸುತ್ತೀವಿ ಶನೇಶ್ವರ ಸ್ವಾಮಿಯನ್ನು ಪೂಜಿಸುತ್ತೀವಿ ಹಾಗೆ ಶ್ರೀನಿವಾಸನಿಗೂ ಕೂಡ ಇದು ಶ್ರೇಯಸ್ಸು ಅಂತ ಹೇಳಲಾಗುತ್ತೆ ಸೋ ಯಾವ ದೇವರ ಆರಾಧನೆ ಮಾಡಬೇಕು ಹಾಗಿದ್ರೆ ಶನಿವಾರ ಅಂತ ಪ್ರತಿದಿನ ಶಾಸ್ತ್ರದಲ್ಲಿ ಹೇಳಿರೋದೇನು ಅಂತಂದರೆ ನಮ್ಮ ಕೆಲಸಗಳಲ್ಲಿ ನಿತ್ಯಕರ್ಮ ಅಂತ ಒಂದು ನೈಮಿತ್ತಿಕ ಕರ್ಮ ಅಂತ ಒಂದಿದೆ ನಿತ್ಯಕರ್ಮ ಅಂದರೆ ನಾವು ಪ್ರತಿದಿನ ಮಾಡತಕ್ಕಂಥದ್ದು ನೈಮಿತ್ತಿಕ ಕರ್ಮ ಅಂತಂದರೆ ಒಂದು ಆ ದಿನದ ವಿಶೇಷಕ್ಕೆ ಸಂಬಂಧಪಟ್ಟ ಹಾಗೆ ನಿತ್ಯಕರ್ಮದೊಂದಿಗೆ ಸೇರಿಸಿ ಮಾಡತಕ್ಕಂತಹ ಕರ್ಮ शनिवार दिवस नहीं नित्यदल्ली याव इष्टदेवतेयन्नु नीवु पूजे माड्तीरो अदन्नु पूजे माड्कोता होगबेकु इदु हेगे अंतंद्रे एकदेवता भक्ति अत्यंत श्रेष्ठ एल्ला देवरन्नू ओंदे रीतियल्लि नोडबेकु आदरे नीवु पूजिसबेकाद्रे यावदादरू ओंदे देवरल्लि नीवु निम्म ओंदु मनस्सन्नु नेट्टु अल्ले बित्तु निम्म भक्ति अंतकंतह ओंदु नीरन्नु हाक्ता श्रद्धे अंतकंतह सूर्यन बेळकन्नु नीडता होदरे आ देवरु ओलियितु ಇವತ್ತು ದೇವರು ನಾಳೆ ಒಂದೇವರು ನಾಳಿದ್ದು ಒಂದೇವರು ಆಚೆ ನಾಳಿದ್ದು ಒಂದೇವರು ಹಾಗಿಲ್ಲ ಆದರೆ ನೈಮಿತ್ತಿಕವಾಗಿ ಅವತ್ತವತ್ತು ಹಬ್ಬ ಹರಿದಿನಗಳಲ್ಲಿ ಆ ದೇವರ ಪೂಜೆಯನ್ನೂ ಇದೇ ನಮ್ಮ ಮೂಲ ದೇವರು ಯಾದ ನಮ್ಮ ಇಷ್ಟ ದೇವರು ಇದ್ದಾರೆ ಅದೇ ರೂಪ ಅಂತ ಪರಿಗಣಿಸಿ ನಾವು ಮಾಡಬೇಕು ಹೆತ್ತ ತಾಯಿ ಬದಲಾಗೋದಿಲ್ಲವಲ್ಲಮ್ಮ ಆದರೆ ಮಿಕ್ಕ ಎಲ್ಲ ತಾಯಿಯಂದರೂ ಕೂಡ ನಮ್ಮ ತಾಯಿ ಸಮಾನರೆ ಅದೇ ತರ ಗೌರವಿಸಬೇಕು ಆದರೆ ಪ್ರತಿನಿತ್ಯದಲ್ಲೂ ಸೇವೆ ಯಾರು ಮಾಡ್ತೀವಿ ನಾವು ನಮ್ಮ ತಾಯಿಗೆ ಮೊದಲು ಮಾಡಬೇಕು ಪಕ್ಕದ ಮನೆ ಸರೋಜಮ್ಮನವರಿಗೆ ಆಮೇಲೆ ಮಾಡಣ ಏನು ತೊಂದರೆ ಇಲ್ಲ ಈಗ ನಮ್ಮ ತಾಯಿಗೆ ನಾವು ಮಾಡದೆ ಪಕ್ಕದ ಮನೆಯವರಿಗೆ ಮಾಡಿದ್ರೆ ಉಪಯೋಗ ಆಗೋದಿಲ್ಲ ಆ ರೀತಿಯಾಗಿ ಒಂದು ಇಷ್ಟ ದೇವತೆಯ ಒಂದು ಪೂಜೆಯನ್ನು ಅನುಷ್ಠಾನವನ್ನು ನಾವು ನಮ್ಮ ಜೀವನಾದ್ಯಂತ ಮಾಡುತ್ತಾ ಹೋಗಬೇಕು ಶನಿವಾರದ ದಿವಸ ಯಾವ ದೇವರ ಪೂಜೆಯನ್ನು ಮಾಡಬೇಕು ಯಾವುದಾದರೂ ಮಾಡಬಹುದು ಅದರಲ್ಲಿ ಏನು ವಿನಾಯಿತಿ ಅಥವಾ ಅದರಲ್ಲಿ ಒಂದು ಆಯ್ಕೆ ಎರಡು ಹೇಳಿಲ್ಲ ಆದರೆ ವಿಶಿಷ್ಟ ಫಲವನ್ನು ನಾವು ಪಡೆಯಬೇಕಾದರೆ ಏನು ಮಾಡಬೇಕು ಇವತ್ತಿನ ದಿವಸ ಅಂತಂದ್ರೆ ಮೊದಲನೆಯದು ಎಲ್ಲರಿಗೂ ಬಹಳ ಚಿರಪರಿಚಿತವಾಗಿರುವರಾಗಿ ನೀವು ಹೇಳಿದ ಹಾಗೆ ಈಗ ವೆಂಕಟೇಶ್ವರ ಸ್ವಾಮಿಯ ಪೂಜೆ ಆಂಜನೇಯ ಸ್ವಾಮಿಯ ಪೂಜೆ ಮೂರನೆಯದು ಶನೇಶ್ವರನ ಪೂಜೆ ಶನೇಶ್ವರನ ಪೂಜೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿರೋದು ಹೌದು ಹಿಂದಿನ ದಿನಗಳಲ್ಲಿ ಇರಲಿಲ್ಲ ಈಗ ಒಂದು 30 ವರ್ಷದ ನೀವು ಹಿಂದೆ ಹೋಗಿ ನೋಡಿದರೆ ಅಥವಾ 40 ವರ್ಷ ಹಿಂದೆ ಹೋಗಿ ನೋಡಿದರೆ ಶನೇಶ್ವರನ ದೇವಸ್ಥಾನಗಳು ಅದು ವ್ಯಷ್ಟಿಯಾಗಿ ಬೇರೆ ಇರಲಿಲ್ಲ ಅಂದ್ರೆ ಸೆಪರೇಟ್ ಆಗಿ ಇರಲಿಲ್ಲ ನವಗ್ರಹಗಳಲ್ಲಿ ಶನೇಶ್ವರ ಒಬ್ಬ ಅಷ್ಟೇ ಬೇರೆಯಾಗಿ ಇಡೋದು ದೊಡ್ಡದಾಗಿ ಹಿಂಗ್ ವಿಗ್ರಹ ಇಡೋದು ಇರಲಿಲ್ಲ ಎಲ್ಲೋ ಒಂದು ಊರಿನಲ್ಲಿ ಎಲ್ಲೋ ಇತ್ತು ಕೆಲವು ಶನೇಶ್ವರನ ದೇವಸ್ಥಾನಗಳು ಅಂತ ಪ್ರಸಿದ್ಧಿಯಾಗಿರತಕ್ಕಂತದ್ದು ನವಗ್ರಹ ದೇವಸ್ಥಾನಗಳೇ ಹಾಗೆ ಆ ಗ್ರಹಮಂಡಲದಿಂದ ನೀವು ಶನೇಶ್ವರನನ್ನು ಬೇರೆ ತೆಗೆದು ನೀವು ಪೂಜೆ ಮಾಡೋಕೆ ಆಗಿಲ್ಲ ಇದು ಶಾಸ್ತ್ರಕ್ಕೆ ವಿರೋಧ ಇರಲಿ ಈಗ ಮಾಡ್ತಿದ್ದಾರೆ ಅವರ ಭಕ್ತಿ ಅವರ ಶ್ರದ್ಧೆ ನಾವು ಅದನ್ನ ಹೆಚ್ಚು ಮಾತಾಡಿದ್ರೆ ಅದು ವ್ಯತ್ಯಯ ಆಗುತ್ತೆ ಈ ದೇವತೆಗಳ ಒಂದು ಪೂಜೆಯನ್ನು ಮಾಡತಕ್ಕಂತದ್ದು ನಮಗೆ ಬಹಳ ಶ್ರೇಯಸ್ಸನ್ನು ಮತ್ತು ಬಹಳ ಒಳಿತನ್ನು ಉಂಟು ಮಾಡುತ್ತೆ ಅಂತ ಅದಕ್ಕೆ ನಾನಾ ವಿಧವಾದ ಗಾಥೆಗಳಿವೆ ಶನೇಶ್ವರ ಎಲ್ಲರಿಗೂ ಹೋಗಿ ಅವರ ಕರ್ಮಾನುಸಾರವಾಗಿ ಫಲವನ್ನು ಕೊಡತಕ್ಕಂತ ಒಂದು ಗ್ರಹ ದುಃಖಕ್ಕೆ ಕಾರಣೀಭೂತವಾಗಿರತಕ್ಕಂತ ಗ್ರಹ ಶನಿ ದುಃಖಂ ದಿನೇಶಾತ್ಮಜ ಅಂತ ಹೇಳ ದಿನೇಶಾತ್ಮಜ ದಿನೇಶ ಅಂದ್ರೆ ಸೂರ್ಯ ಸೂರ್ಯನ ಮಗನು ಏನಕ್ಕೆ ಕಾರಣ ಅಂದ್ರೆ ದುಃಖಕ್ಕೆ ಕಾರಣ ದುಃಖ ಅಂತಂದ್ರೆ ನಿಮ್ಮ ಹುಡುಕೋ ಮುಂದೆ ಏನು ದುಃಖ ಕೊಡೋದಿಲ್ಲ ಅವನು ನೀವು ಮಾಡಿರತಕ್ಕಂತಹ ಕರ್ಮಗಳಿಗೆ ಅನುಸಾರವಾಗಿ ಅವನು ನಿಮಗೆ ಫಲವನ್ನು ಕೊಡತಕ್ಕಂತಹ ಒಬ್ಬ ಜಡ್ಜ್ ಅಷ್ಟೇ ಅವನಿಗೆ ನಿಮ್ಮ ಬಗ್ಗೆ ಯಾವ ಒಂದು ಏನು ದ್ವೇಷ ಅಸೂಯೆ ರಾಗಗಳು ಏನು ಇಲ್ಲ ರಾಗ ದ್ವೇಷಾದಿಗಳು ಇಲ್ಲ ಆತನಿಗೆ ನಿಮ್ಮ ಪಕ್ಕದ ಮನೆಯವರು ಆಗಿರಬಹುದು ಜಡ್ಜ್ ಕಳ್ತನ ಮಾಡಿದ್ರೆ ನೀವು ಅಂಕಲ್ ಬಿಟ್ಬಿಡಿ ಅಂದ್ರೆ ಬಿಡೋದಿಲ್ಲ ನಿಮ್ಮನವರು ಅಲ್ಲ ಇಲ್ಲಪ್ಪ ಇದೇನಾಗುತ್ತೆ ಅಂತಂದ್ರೆ ನೀನು ಕಾನೂನಿಗೆ ವಿರುದ್ಧವಾಗಿ ಹೋಗಿದೀಯಾ ನಾನು ಏನು ಮಾಡ್ಲಿಕ್ಕೆ ಆಗಲ್ಲ ಕಣಯ್ಯ ಅಂತ ಹೇಳಿಬಿಟ್ಟು ಒಂದು ಸೆಂಟೆನ್ಸ್ ಬರೀತಾರೆ ಅಲ್ವಾ 10,000 ದಂಡವನ್ನು ಒಂದು ತಿಂಗಳು ಕಾರಾಗೃಹ ಶಿಕ್ಷೆಯನ್ನು ವಿಧಿಸಲಾಗಿದೆ ಶನೇಶ್ವರ ಇದನ್ನೇ ಮಾಡುವುದು ಹೆದರತಕ್ಕಂತಹ ಅವಶ್ಯಕತೆ ಇಲ್ಲ ಶನಿ ಅಂದ ತಕ್ಷಣ ನಾವು ಹೆದರಬೇಕಾಗಿರೋದು ಕೆಟ್ಟ ಕರ್ಮಗಳಿಗೆ
ಕೆಟ್ಟ ಕೆಲಸವನ್ನು ಮಾಡಬಾರದು ಅಂತಕಂತದ್ದು ನಮಗೆ ಹೃದ್ಯವಾಗಿ ಕೆಟ್ಟ ಕೆಲಸ ಮಾಡದೇ ಇದ್ದರೆ ಆಯಿತು ಈ ಶನೇಶ್ವರನ ಒಂದು ಪೂಜೆಯನ್ನು ಮಾಡುವುದರಿಂದ ಶಾಸ್ತ್ರದಲ್ಲಿ ಉಲ್ಲೇಖ ಇರೋದು ಏನು ಅಂತಂದ್ರೆ ನಮ್ಮ ದುಃಖಗಳು ದರಿದ್ರವು ಸಂಕಷ್ಟಗಳು ನಮ್ಮನ್ನು ಬಿಟ್ಟು ತೊಲಗುತ್ತೆ ಅಂತ ಆಂಜನೇಯ ಸ್ವಾಮಿ ಏನು ಮಾಡಿದ ಅಂದ್ರೆ ಆಂಜನೇಯ ಸ್ವಾಮಿಗೆ ಶನಿ ಒಂದು ವರವನ್ನು ಕೊಟ್ಟಿರತಕ್ಕಂತದ್ದು ಅಥವಾ ಆಂಜನೇಯ ಸ್ವಾಮಿ ಪಡೆದಿರತಕ್ಕಂತದ್ದು ಅಂತ ಹೇಳಬಹುದು ಎಲ್ಲರಿಗೂ ಹೋಗಿ ಶನಿ ಬಹಳ ತೊಂದರೆ ಕೊಡ್ತಿದ್ದಂತ ಯಾರನ್ನು ಬಿಟ್ಟಿರಲಿಲ್ಲ ಆಂಜನೇಯ ಸ್ವಾಮಿ ಹತ್ರ ಹೋಗಿ ಕೇಳಿದಂತೆ ನೋಡಪ್ಪ ನಿನಗೆ ಈ ತರ ನಿನ್ನ ಜಾತಕದಲ್ಲಿ ಈ ತರ ಗೋಚಾರದಲ್ಲಿ ಇಲ್ಲಿ ಬರ್ತಿದ್ದೀನಿ ನಾನು ಇಂತ ಸ್ಥಾನಕ್ಕೆ ನಿನಗೂ ನಾನು ಕಟ ಕೊಡಬೇಕಲ್ವಾ ಹೌದಾ ಸರಿ ಹಾಗಾದ್ರೆ ಒಂದು ಕೆಲಸ ಮಾಡಪ್ಪ ನಾನು ರಾಮನಾಮ ಮಾಡ್ತಿರ್ತೀನಿ ನನಗೆ ತೊಂದರೆ ಆಗಿಬಿಡುತ್ತೆ ನೀನು ನನ್ನ ಬಾಲ ಇಡ್ಕೊ ಅಂದಂತೆ ಹಾಗೆ ಅನ್ನೋದು ಆಗಬಹುದು ಅಂತ ಶನೀಶ್ವರ ಅಲ್ಲಿ ಹೋದ ತಕ್ಷಣ ಏನು ಮಾಡಿದ ಆಂಜನೇಯ ಸ್ವಾಮಿ ಬಾಲದಲ್ಲಿ ನಾನು ಸುತ್ತಕೊಂಡ ಇವನಿಗೆ ಸಂಜೆ ಆಯಿತು ಸ್ನಾನ ಮಾಡಬೇಕಿತ್ತು ಆಂಜನೇಯ ಸ್ವಾಮಿ ಏನು ಮಾಡಿದ ಏಳು ಸಮುದ್ರಗಳಿಗೆ ಹಾರ್ಕೊಂಡು ಹಾರ್ಕೊಂಡು ಹೋಗಿ ಮುಳುಗೋದು ಬಾಲದಲ್ಲಿ ಶನೇಶ್ವರನ ಸುತ್ತಕೊಂಡು ಬೇರೆ ಇದ್ನಲ್ಲ ಆಂಜನೇಯ ಸ್ವಾಮಿ ಮುಳುಗಾಕ್ ಮುಳುಗಾಕ್ ಮುಳುಗ ಹಣ್ಣುಗಾಯಿ ನೀರುಗಾಯಿ ಆಗೋದು ಶನಿ ಪರಿಸ್ಥಿತಿ ಅವನು ಹೇಳಿದ ಅಪ್ಪ ಸ್ವಾಮಿ ನನ್ನನ್ನು ಬಿಟ್ಬಿಡು ನಾನು ನೀನೇ ನನ್ನ ಕಟ ಕೊಟ್ಬಿಟ್ಟೆ ನಾನು ಅದರಿಂದ ನನ್ನ ಮುಕ್ತಿ ಮಾಡು ಅಂತ ಆವಾಗ ಆಂಜನೇಯ ಸ್ವಾಮಿ ಹೇಳಿದಂತೆ ನನಗೆ ಒಂದು ನೀನು ಮಾತನ್ನು ಕೊಡಬೇಕು ವಚನವನ್ನು ಕೊಡಬೇಕು ಏನು ಅಂದ್ರೆ ನನ್ನನ್ನು ಯಾರು ಆರಾಧನೆ ಮಾಡ್ತಾರೋ ಅವರಿಗೆ ನೀನು ಬಾಧೆಯನ್ನು ಕೊಡಬಾರದು ಅಂತ ಹೇಳಿ ಆ ತರ ಒಂದು ವಚನಬದ್ಧನಾಗಿ ಶನೇಶ್ವರ ಸ್ವಾಮಿ ಆಂಜನೇಯ ಸ್ವಾಮಿಗೆ ಮಾತನ್ನು ಕೊಟ್ಟಿರುವುದರಿಂದ ಇವತ್ತಿನ ದಿವಸ ಆಂಜನೇಯ ಸ್ವಾಮಿ ಒಂದು ಆರಾಧನೆಯನ್ನು ಪೂಜೆಯನ್ನು ಸ್ತೋತ್ರದ ಪಠನೆಯನ್ನು ಮಾಡತಕ್ಕಂತದ್ದು ಶನಿ ದೋಷದಿಂದ ಮುಕ್ತಿಯನ್ನು ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ ಇಲ್ಲಿ ಮತ್ತೊಂದು ಎಚ್ಚರಿಕೆ ನಾನು ಪದೇ ಪದೇ ಹೇಳ್ತಿರ್ತೀನಿ ಕರ್ಮಫಲ ಅವಶ್ಯಕವಾಗಿ ಅನುಭವಿಸಲೇಬೇಕು ಯಾರಾದರೂ ಕೆಟ್ಟ ಕೆಲಸ ಮಾಡಿಬಿಟ್ಟು ಆಂಜನೇಯ ಸ್ವಾಮಿಗೆ ಒಡೆಹಾರ ಹಾಕಿಸಿದ್ರೆ ಏನು ಫಲನೂ ಇಲ್ಲ ನೀವು ಶನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು 35 ಅಡಿ ಎತ್ತರ ವಿಗ್ರಹಗಳು ಕಟ್ಟಿರ್ತಕ್ಕಂಥದ್ದು ಇದೆ ಎಷ್ಟೋ ದೇವಸ್ಥಾನಗಳಿದೆ ಬಹಳ ದೊಡ್ಡ ಭಕ್ತಿ ಪರವಶರ ಕಟ್ಟಿರ್ತಾರೆ ಅದಕ್ಕೆ ನೀವು 350 ಲೀಟರ್ ಎಳ್ಳೆಣ್ಣೆ ಸುರಿದ್ರು ಫಲ ಬರುವುದಿಲ್ಲ ನಿಮ್ಮ ಕರ್ಮ ನೆಟ್ಟಿಗಿರಬೇಕು ಅದು ಧರ್ಮಬದ್ಧವಾಗಿ ನ್ಯಾಯಬದ್ಧವಾಗಿ ಯಾವಾಗ ಇರುತ್ತೋ ಈಗ ಪೊಲೀಸರು ಕಂಡ್ರೆ ನನಗೆ ನಿಮ್ಗೆ ಏನು ಮಕ್ಕ ಹೆದರಿಕೆ ತಪ್ಪು ಮಾಡಿದ್ರೆ ಭಯ ಇಲ್ಲದಿದ್ರೆ ಇಲ್ಲದಿದ್ರೇನು ಕಳ್ಳ ಪೊಲೀಸರು ನೋಡಿದ ತಕ್ಷಣ ಪಕ್ಕಕ್ಕೆ ಹೋಗಿ ಸಂದಿಗೆ ಬಚ್ಚಿಟ್ಕೋತಾನೆ ಶನಿಗೆ ಯಾರು ಹೆದರಬೇಕು ಅಂತಂದ್ರೆ ಆ ಥರ ತಪ್ಪು ಕೆಲಸ ಮಾಡಿರ್ತಕ್ಕಂಥವ್ರು ಅದು ತಪ್ಪಿಸ್ಕೊಳ್ಳಿಕ್ಕಾಗೋದಿಲ್ಲ ನಾವು ತಪ್ಪು ಕೆಲಸ ಮಾಡದೇ ಇದ್ರೆ ಏನೂ ಇಲ್ಲ ಎದುರಿಗೆ ಬರ್ತಕ್ಕಂತಹ ಆರಕ್ಷಕರನ್ನು ಚೆನ್ನಾಗಿದ್ದೀರಾ ಸ್ವಾಮಿ ಗೋವಿಂದಪ್ಪನವರು ಹೆಂಗಿದ್ದೀರಾ ಅಂದ್ಕೊಂಡು ಮಾತಿಸ್ಕೊಂಡು ಹೊರಟೋಗ್ಬೋದು ಆ ರೀತಿಯಾಗಿ ಶನೇಶ್ವರ ಸ್ವಾಮಿಯನ್ನು ನಾವು ಪರಿಗ್ರಹಿಸಬೇಕು ಅಥವಾ ಆ ರೀತಿ ದೃಷ್ಟಿಕೋನದಿಂದ ನೋಡಬೇಕು ಮುಂದೆ ನೋಡೋಣ ಸರಿ ಗುರುಗಳೇ ಮೊದಲನೇ ಕಾಲರ್ ರೆಡಿ ಇದ್ದಾರೆ ಜೈಪಾಲ್ ಶೆಟ್ಟಿ ಅಂತ ಉಡುಪಿಯಿಂದ ಕರೆ ಮಾಡಿದ್ದಾರೆ ನಮಸ್ತೆ ಸರ್ ನಮಸ್ತೆ ನಮಸ್ತೆ ಯಾರ ಬಗ್ಗೆ ಕೇಳಬೇಕಿತ್ತು ಸರ್ ನನಗೆ ಪಕ್ಷವಾತ ಇದು ಗುಣ ಆಗ್ತದ ಅಂತ ಆರೋಗ್ಯದ ಬಗ್ಗೆ ಸ್ಪಷ್ಟವಾಗಿ ಮಾತನಾಡಿ ಸರ್ ಬಹಳ ಧ್ವನಿ ಕೇಳಿಸ್ತಾ ಇಲ್ಲ ಸರಿಯಾಗಿ ನನ್ನ ಆರೋಗ್ಯ ಸರಿ ಇಲ್ಲ ಪಕ್ಷವಾತ ಗುರುಗಳಿದ್ದಾರೆ ಪ್ರಶ್ನೆ ಕೇಳಿ ಏನಿದೆ ಕೇಳಿ ಪ್ರಶ್ನೆ ಕೇಳಿ ನಮಸ್ತೆ ನಮಸ್ತೆ ಗುರುಜಿ ಶುಭಮಸ್ತೆ ಹೇಳಿ ನಮ್ಗೆ ಆರೋಗ್ಯ ಸರಿ ಇಲ್ಲ ಪಕ್ಷವಾತ ಇದು ಗುಣ ಆಗ್ತದ ಹೇಗೆ ಅಂತ ನೋಡಿ ಎಷ್ಟು ವಯಸ್ಸು ನಿಮಗೆ 67 67 ಎಷ್ಟು ವರ್ಷದಿಂದ ಈ ಒಂದು ಪ್ರಾಬ್ಲಮ್ ಇದೆ ತೊಂದರೆ ಇದೆ ನಿಮಗೆ 8 ತಿಂಗಳು ಆಯ್ತು 8 ತಿಂಗಳು ಆಯ್ತು ಔಷಧಿಯನ್ನು ಎಲ್ಲಿ ಪಡಿತಿದ್ದೀರಿ ಇದು ಔಷಧಿ ಎಲ್ಲ ಉಂಟು ಮೂಡಿದ್ದೀರಿ ಔಷಧಿಯನ್ನು ತೆಗೆದುಕೊಳ್ಳಿ ಕೆಲವು ಔಷಧಿಗಳಿದೆ ನಾನು ಮಾಧ್ಯಮದಲ್ಲೆಲ್ಲ ಹಾಗೆ ಯಾವುದನ್ನು ನಾನು ಸೂಚಿಸಬಾರದು ತಪ್ಪಾಗುತ್ತೆ ಕೆಲವು ಕಡೆ ಇದಕ್ಕೆ ಬಹಳ ಶ್ರೇಷ್ಠವಾದ ಔಷಧಿಯನ್ನು ನಮ್ಮ ಕರ್ನಾಟಕದಲ್ಲಿ ಮತ್ತು ಆಂಧ್ರದಲ್ಲಿ ಎರಡು ಕಡೆನೂ ಕೊಡ್ತಾರೆ ಅದನ್ನು ತಗೊಳ್ಳಿ ಅದು ತೆಗೆದುಕೊಂಡ್ರೆ ಈ ಒಂದು ತೊಂದರೆ ಯಾವುದು ಕೈಕಾಲುಗಳ ತೊಂದರೆ ಸ್ವಾಧೀನ ಇಲ್ಲದೆ ಹೋಗೋದು ಅಥವಾ ಮಾತಿಗೆ ತೊಂದರೆ ಆಗ್ತಕ್ಕಂಥದ್ದು ಇವೆಲ್ಲವೂ ಕೂಡ ಸರಿ ಹೋಗ್ತಕ್ಕಂಥದ್ದು ನೂರಾರು ಜನರನ್ನು ನಾನೇ ನೋಡಿದ್ದೇನೆ ದೈವಿಕವಾದ ಪರಿಹಾರ ಹೇಳ್ತೀನಿ ನಾನು ಅದು ತೆಗೆದುಕೊಳ್ಳಿ ಔಷಧಿಯನ್ನು ನೀವು ಬಿಡೋದು ಬೇಡ ಯಾವುದೇ ಕಾರಣಕ್ಕೂ ವೈದ್ಯರು ಹೇಳಿದ ಔಷಧಿಯನ್ನು ದಯವಿಟ್ಟು ಬಿಡಬೇಡಿ ನೀವು ನಾಳೆ ಔಷಧಿ ತಗೋಬಹುದು ಆಯುರ್ವೇದ ತಗೋಬಹುದು ಆದರೆ ಮೂಲಭೂತವಾಗಿ ಏನು ಯಾವ ವೈದ್ಯರನ್ನು ಕಂಡು ಔಷಧಿ ತೆಗೆದುಕೊಳ್ಳುತ್ತಿದ್ರು ಅದನ್ನು ನಿಲ್ಲಿಸಬೇಡಿ ವೈದ್ಯರ ಸಲಹೆ ಇಲ್ಲದೆ ಇರುತ್ತೆ ಖಂಡಿತ ಇರುತ್ತೆ ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಜಾಯತೆ ಅಂತ ಶಾಸ್ತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳುತ್ತೆ ಇಲ್ಲಿ ದೋಷಗಳು ಕೂಡ ಅಭಿವ್ಯಕ್ತಿ ಆಗುತ್ತೆ ಪರಿಹಾರಕ್ಕೆ ಹೊರಟಿದ್ದೆ ನಾನು ಪರಿಹಾರವನ್ನು ಹೇಳ್ತೇನೆ ಅದನ್ನೊಂದು ಕಡೆ ಯಾರಾದರೂ ನಿಮ್ಮ ಕಡೆ ಅವ್ರಿಗೆ ಹೇಳಿ ಬರೆಸ್ಕೊಳ್ಳಿ ಅದನ್ನು ಮಾಡಿ ಪ್ರತಿ ತಿಂಗಳ ಕೃತ್ತಿಕಾ ನಕ್ಷತ್ರ ಉತ್ತರ ನಕ್ಷತ್ರ ಮತ್ತು ಉತ್ತರಾಷಾಢ ನಕ್ಷತ್ರ ಮತ್ತೊಮ್ಮೆ ಹೇಳ್ತೀನಿ ಕೃತ್ತಿಕಾ ನಕ್ಷತ್ರ ಉತ್ತರ ನಕ್ಷತ್ರ ಮತ್ತು ಉತ್ತರಾಷಾಢ ನಕ್ಷತ್ರದ ದಿವಸ ಈಶ್ವರನ ದೇವಸ್ಥಾನದಲ್ಲಿ ರುದ್ರಾಭಿಷೇಕವನ್ನು ಮಾಡಿಸ್ತಾ ಬನ್ನಿ ಮನೆಯಲ್ಲಿ ಪ್ರತಿದಿನವೂ ಕೂಡ
ಶಿವ ಸಹಸ್ರನಾಮದ ಶ್ರವಣವನ್ನು ಕೇಳತಕ್ಕಂತದ್ದು ಮಾಡಿ ಬೆಳಗ್ಗೆ ಮಧ್ಯಾಹ್ನ ಸಂಜೆ ಬೆಳಗ್ಗೆ ಮಧ್ಯಾಹ್ನ ಸಂಜೆ ಮೂರನ್ನು ಹಾಗೂ ಒಂದು ರಾಗ ಹೇಳ್ತೀನಿ ಇದನ್ನ ಒಂದು ಕಡೆ ಬರ್ಕೊಳ್ಳಿ ವರಾಳಿ ರಾಗ ಅಂತ ಒಂದು ರಾಗ ಇದಕ್ಕೆ ಸಂಪೂರ್ಣ ರಾಗ ಅಂತ ಕರೀತಾರೆ ಯಾದು ಸಂಗೀತ ಶಾಸ್ತ್ರದಲ್ಲಿ ಈ ವರಾಳಿ ರಾಗವನ್ನು ಪ್ರತಿದಿನವೂ ಕೂಡ 5-6 ಬಾರಿ ಕೇಳಿ ಅದನ್ನು ವಿಶೇಷವಾಗಿ ವೀಣೆಯಲ್ಲಿ ನುಡಿಸಿರತಕ್ಕಂತ ವರಾಳಿ ರಾಗ ಹಾಗೆ ವೈದ್ಯಕೀಯ ಚಿಕಿತ್ಸೆಯನ್ನು ಮುಂದುವರಿಸಿ ಖಂಡಿತವಾಗಿಯೂ ಇನ್ನು 6 ತಿಂಗಳ ಒಳಗಾಗಿ ನೀವು ಸ್ವತಂತ್ರರಾಗಿರತಕ್ಕಂತ ಒಂದು ಮಟ್ಟಕ್ಕೆ ಹೋಗುವ ಎಲ್ಲ ಸೂಚನೆಗಳು ಇದೆ ಆದರೆ ಒಂದು ನಾನು ಹೇಳಲೇಬೇಕು ಸುಳ್ಳು ಹೇಳಲಿಕ್ಕೆ ಸಾಧ್ಯವಿಲ್ಲ 100ಕ್ಕೆ 100 ವಾಸಿ ಆಗೋದು ಕಾಣ್ತಾ ಇಲ್ಲಪ್ಪ ಅದು ಬಹಳ ಹೇಳಲಿಕ್ಕೆ ನನಗೆ ಖೇದ ಆಗುತ್ತೆ ನಮಗೆ ಹಿಂಸೆ ಆದರೆ ಸುಳ್ಳನ್ನು ಹೇಳಬಾರದು 90-95% ನೀವು ಕಂಪ್ಲೀಟ್ ಆಗಿ ಪೂರ್ಣವಾಗಿ ಗುಣಮುಖರ ಆಗ್ತೀರಿ ಅಂತಕಂತದನ್ನ ಹೇಳಬಹುದು ಮಂಗಳವಾಗಿ ಧನ್ಯವಾದಗಳು ಕರೆ ಮಾಡಿದಕ್ಕಾಗಿ ಶಾರದಮ್ಮ ಅಂತ ಗುಬ್ಬಿಯಿಂದ ಕರೆ ಮಾಡಿದ್ದಾರೆ ನಮಸ್ತೆ ಮಾ ನಮಸ್ತೆ ಗುರುಜಿ ಯಾರ ಬಗ್ಗೆ ಕೇಳಬೇಕಿತ್ತಮ್ಮ ನನ್ನ ಮಗನ ಬಗ್ಗೆ ಕೇಳಬೇಕಾಯ್ತು ಮಗನ ಹೆಸರು ತಿಳಿಸ್ಕೊಡಿ ಪವನ್ ಕುಮಾರ್ ಅಂತ ಗುರುಗಳಿದ್ದಾರೆ ಪ್ರಶ್ನೆ ಏನಿದೆ ಕೇಳಿ ಹೇಳಿ ಮಾ ನಮಸ್ತೆ ಗುರುಜಿ ಶುಭ ಆಗಲಿ ಹೇಳಿ ನನ್ನ ಮಗನ ಹೆಸರು ಪವನ್ ಕುಮಾರ್ ಅಂತ ಗುರುಜಿ ಆರೋಗ್ಯ ಸಮಸ್ಯೆ ಗುರುಜಿ ಅವನಿಗೆ ಒಂದು ಆಪರೇಷನ್ ಆಗಿದೆ ಲಿವರ್ ತೊಂದರೆ ಇದೆ ಅಂತ ಅದಕ್ಕೆ ಕೇಳಬೇಕಾಯ್ತು ಗುರುಜಿ ಏನು ಕೇಳಬೇಕಿತ್ತಮ್ಮ ಆಪರೇಷನ್ ಆಗಿದೆ ವಾಸಿ ಆಗುತ್ತೆ ಆಗಿದೆ ಅಂತ ಆಗುತ್ತೆ ಅಂತ ಹೇಳಿದರೆ ಅದು ಟ್ರೀಟ್ಮೆಂಟ್ ಎಲ್ಲಾ ಕೊಡ್ತಿದೀವಿ ಅದು ಸಂಪೂರ್ಣವಾಗಿ ವಾಸಿ ಆಗುತ್ತಾ ಅದಕ್ಕೆ ಏನಾದರೂ ಪರಿಹಾರ ಇದೆಯಾ ಅಂತ ಕೇಳಕ್ಕೆ ಪ್ರಶ್ನೆಯಲ್ಲಿ ಇದು ಪೂರ್ತಿ ಸರಿ ಹೋಗ್ತಕ್ಕಂತಾ ಒಂದು ಯೋಗಗಳು ಕಾಣುತ್ತೆ ಏನು ಹೇಳಿದ್ರು ಆ ಒಂದು ಲಿವರ್ ಡಿಸೀಸ್ ಏನು ಅಂತ ಹೇಳಿದ್ರು ಏನು ರೋಗ ಅಂತ ಹೇಳಿದ್ರು ವೈದ್ಯರು ಅದೇ ಅನ್ನನಾಳದಲ್ಲಿ ಅಜೀರ್ಣಾಂಗ ಶಕ್ತಿ ಕಮ್ಮಿ ಅಂತ ಹೇಳಿ ಆಪರೇಷನ್ ಮಾಡಿದ್ರು ಗುರುಜಿ ಅಲ್ಲ ಈ ಅನ್ನನಾಳ ಅಂದ್ರೆ ಆಗ್ಲೇ ಲಿವರ್ ಅಂದ್ರೆ ಮೂಲಭೂತವಾಗಿ ತೊಂದ್ರೆ ಏನು ತೊಂದ್ರೆ ಅದೇ ಗುರುಜಿ ಆ ಲಿವರ್ ದೇನ ಪ್ರಾಬ್ಲಮ್ ಗುರುಜಿ ಈಗ ಆಪರೇಷನ್ ಆಗಿರೋ ಲಿವರ್ ದ ಅನ್ನನಾಳದ ಲಿವರ್ ದ ಗುರುಜಿ ಲಿವರ್ ದ ಸರಿ ಇದಕ್ಕೆ ಇಲ್ಲಿ ನಾವು ನೋಡಿದಾಗ ಪಿತೃವರ್ಗದಲ್ಲಿ ಬಹಳ ದೋಷ ಕಾಣುತ್ತೆ ತಾಯಿ ಪಿತೃವರ್ಗದಲ್ಲಿ ಬಹಳ ದೋಷಗಳು ಕಾಣುತ್ತೆ ಅಂದ್ರೆ ಅದೃಷ್ಟವಶಾತ್ ಏನಂತಂದ್ರೆ ಆಯುಷ್ಯಕ್ಕೆ ತೊಂದರೆ ಇಲ್ಲ ಕಾಣ್ತಾ ಇಲ್ಲ ಇಲ್ಲಿ ಒಮ್ಮೆ ಜಾತಕವನ್ನು ಪರಿಶೀಲನೆ ಮಾಡಿಸಿ ಜಾತಕದ ಪ್ರಕಾರ ಇರತಕ್ಕಂತಹ ತೊಂದರೆಗಳಿಗೆ ನೀವು ಪರಿಹಾರವನ್ನು ಮಾಡತಕ್ಕಂತದ್ದು ಬಹಳ ಚಿಕ್ಕ ಪುಟ್ಟ ಆಗಿದ್ರೆ ನಾವು ಹಿಂಗೆ ಹೇಳ್ಬಿಡಬಹುದು ಗಂಭೀರವಾದ ಸಮಸ್ಯೆಗಳನ್ನು ನೀವು ಹಿಂಗೆ ಕರೆ ಮಾಡಿ ಕೇಳಿದಾಗ ನಾವು ಅದನ್ನು ಚಿಕ್ಕದಾಗಿ ಹೇಳ್ಬೋದು ಸಿಕ್ತಕ್ಕಂತಹ ಬಹಳ ಚಿಕ್ಕ ಕಾಲಾವಕಾಶ ಅಲ್ವಾ ನನಗೂ ನಿಮಗೂ ಆದ್ದರಿಂದ ಖುದ್ದು ಭೇಟಿ ಮಾಡಿ ನನ್ನನ್ನಾದರೂ ಮಾಡಿ ಬೇರೆಯವರನ್ನಾದರೂ ಮಾಡಿ ತಿಳಿದಿರತಕ್ಕಂಥವ್ರನ್ನ ಮಾಡಿ ಮಾಡಿ ಅದಕ್ಕೆ ಪರಿಹಾರವನ್ನು ಕಂಡುಕೊಂಡು ಮಾಡತಕ್ಕಂಥದ್ದು ನಿಮಗೆ ಬಹಳ ಒಳ್ಳೆಯದು ಪಿತೃವ ದೋಷಗಳು ಇದೆ ಹೆಚ್ಚು ಸೂರ್ಯನಾರಾಯಣನ ಪೂಜೆಯನ್ನು ಮಾಡಬೇಕು ಪ್ರತಿದಿನ ಬೆಳಗ್ಗೆ ಸೂರ್ಯನಾರಾಯಣನ ಒಂದು ನಮಸ್ಕಾರ ನೀವೇ ಮಾಡಿ ನಿಮ್ಮ ಮಗನಿಗಾದರೂ ಅವನ ಕೈಯಲ್ಲೇ ಮಾಡಿಸಿ ಆದಿತ್ಯ ಹೃದಯ ಅಂತಕ್ಕಂಥ ಒಂದು ಪರಮಾದ್ಭುತವಾದ ಶ್ಲೋಕ ಅದರ ಒಂದು ಪಠನೆಯನ್ನು ನಿಮ್ಮ ಮಗನ ಕೈಯಲ್ಲಿ ಮಾಡಿಸ್ತಾ ಬನ್ನಿ ಔಷಧೋಪಚಾರವನ್ನು ಮುಂದುವರಿಸಿ ಖಂಡಿತವಾಗಿಯೂ ಗುಣ ಆಗುತ್ತೆ ಶುಭ ಧನ್ಯವಾದಗಳು ನಿತೀಶ್ ಅಂತ ಕರೆ ಮಾಡಿದ್ದಾರೆ ಬೆಂಗಳೂರಿನಿಂದ ನಮಸ್ತೆ ಸರ್ ನಮಸ್ತೆ ಮೇಡಮ್ ಯಾರ ಬಗ್ಗೆ ಕೇಳಬೇಕಿತ್ತು ಮೇಡಮ್ ನನ್ನ ಬಗ್ಗೆ ಕೇಳಬೇಕಾಗಿತ್ತು ಗುರುಗಳಿದ್ದಾರೆ ಪ್ರಶ್ನೆ ಏನಿದೆ ಕೇಳಿ ಮಾತಾಡಿ ಹೇಳಿಪ್ಪ ನಮಸ್ತೆ ಗುರುಜಿ ಶುಭ ಆಗಲಿ ಹೇಳಿ ನಿತೀಶ್ ಗುರುಜಿ ನನಗೆ ಮದುವೆ ಆಗಿ ಒಂದು 11 ವರ್ಷ ಆಗಿದೆ ತುಂಬಾ ಚಿಕ್ಕ ವಯಸ್ಸಲ್ಲಿ ಮದುವೆ ಆಯ್ತು ಈಗ ದಾಂಪತ್ಯದಲ್ಲಿ ಸ್ವಲ್ಪ ಬಿರುಕು ಕಾಣ್ತದೆ ಏನೇ ಮಾಡಿದ್ರು ಅದ್ರಲ್ಲಿ ಒಂಥರ ತಪ್ಪು ಆಗೋ ತರ ಆಮೇಲೆ ಇದು ಸರಿನೇ ಬರಲ್ಲ ಅನ್ನೋ ತರ ನಡೀತದೆ ಅದಕ್ಕೆ ಏನ್ ಸಮಸ್ಯೆ ಏನು ಅಂತ ಗೊತ್ತಾಗ್ತಿಲ್ಲ ಮದುವೆ ಆಗಿ ಎಷ್ಟು ವರ್ಷ ಆಯ್ತು 11 ವರ್ಷ ಆಯ್ತಾ 11 ವರ್ಷ ಆಯ್ತು ಗುರುಜಿ ನೋಡಿ ಇಲ್ಲಿ ನಾವು ಪ್ರಶ್ನೆ ಅಥವಾ ಈ ಕಾಲಘಟ್ಟವನ್ನು ನಾವು ಪರಿಶೀಲನೆ ಮಾಡಲಾಗಿ ಬಹಳ ದೋಷಗಳು ಕಾಣುತ್ತೆ ಇಲ್ಲಿ ನಿತೀಶ್ ಬಹಳ ದೋಷಗಳು ಕಾಣ್ತಾ ಇರೋದು ಮತ್ತು ಟೆಂಪರ್ಮೆಂಟಲ್ ಪ್ರಾಬ್ಲಮ್ಸು ನಿಮಗೂ ನಿಮ್ಮ ಹೆಂಡತಿಗೆ ಇಬ್ಬರಿಗೂ ಏನಾಗಿದೆ ಅಂದರೆ ಸಮಾಧಾನ ಇಲ್ಲ ಬಹಳ ಬೇಗದಲ್ಲಿ ಕೋಪ ಬರುತ್ತೆ ಬಹಳ ಬೇಗದಲ್ಲಿ ಉದ್ವೇಗ ಭರಿತರಾಗಿ ನಡೆದುಕೊಳ್ತಕ್ಕಂಥದ್ದು ಕೂಡ ಇಲ್ಲಿ ಬಹಳ ವ್ಯಕ್ತ ಆಮೇಲೆ ಎರಡನೇದ್ದು ಏನು ಹೇಳುತ್ತೆ ಅಂತಂದರೆ ಅಳಿಯಾರೂಡೆ ಚನ್ನ ಪಾಪ ಅಂತ ಹೇಳುತ್ತೆ ಶಾಸ್ತ್ರ ಅಂದರೆ ಅರ್ಥ ಏನು ಅಂದರೆ ಇರೋದು ಹೇಳ್ತೀನಿ ನೀವು ನಿಮ್ಮ ಮನೆಯವರು ನಿಮ್ಮ ಧರ್ಮಪತ್ನಿಯೋ ಯಾರು ಅಂತಕ್ಕಂಥದ್ದು ಯಾರನ್ನು ನಾನು ಇಲ್ಲಿ ಜಡ್ಜ್ ಮಾಡ್ತಿಲ್ಲ ಪ್ರಶ್ನೆಯಲ್ಲಿ ಖಂಡಿತ ಹೇಳ್ತೀನಿ ಮುಚ್ಚಿಟ್ಟು ಮಾಡಿರ್ತಕ್ಕಂತಹ ಪಾಪಗಳ ಫಲ ಅಂತ ಇತ್ತು ಆದ್ದರಿಂದ ಇದು ನೀವು ಆತ್ಮವಿಮರ್ಶೆಯನ್ನು ಮಾಡಿಕೊಳ್ಳಬೇಕು ನೀವು ನಿಮ್ಮ ಪತ್ನಿಯು ನಿಮ್ಮ ಮನೆತನದವರು ಸಾಕಷ್ಟು ಹಿಂದಿನ ಕಾಲದಲ್ಲಿ ಮಾಡಿರ್ತಕ್ಕಂಥ ಮುಚ್ಚಿಟ್ಟು ಮಾಡಿರ್ತಕ್ಕಂತಹ ಪಾಪಗಳಿದೆ ಮುಚ್ಚಿಟ್ಟು ಮಾಡಿರೋ ಪಾಪಕ್ಕೆ ಏನು ಪ್ರಾಯಶ್ಚಿತ್ತ ಅಂತೇಳಿ ಭಗವಾನ್ ಶ್ರೀಧರ ಸ್ವಾಮಿಗಳು ಏನು ಹೇಳ್ತಾರೆ ಅಂತಂದರೆ
ನೀವಾಗಿ ನೀವು ಹೋಗಿ ಒಂದು 10 ಜನಕ್ಕೆ ನಾನು ಇಂತ ತಪ್ಪು ಕೆಲಸ ಮಾಡಿಬಿಟ್ಟಿದ್ದೀನಿ ನನಗೆ ಬಹಳ ಮನಸು ಖೇದ ಆಗಿದೆ ಅಂತ ಬಾಯಿ ಬಿಟ್ಟು ಹೇಳಬೇಕು ಅದನ್ನು ನೀವು ಮನಸಲ್ಲಿ ಮರಗಬೇಕು ಬರಿ ಹೇಳಿಬಿಟ್ರು ಹೋಗೋದಲ್ಲ ಮನಸಲ್ಲಿ ಬೇಜಾರು ಮಾಡ್ಕೊಂಡು ನಿಮ್ಮ ನಿಜವಾದ ನಿಮಗೆ ಅದರಲ್ಲಿ ನಿಮ್ಮ ಬಗ್ಗೆ ನಿಮಗೆ ಒಂದು ಅಸಹ್ಯ ಆಗಬೇಕು ಅಥವಾ ಏನಪ್ಪ ಹಿಂಗ ಮಾಡಿದ್ದರೆ ನಾನು ಹೇಳ್ತಾ ಇರೋದು ಮಾಡಿದಿರಾ ಅಂತಲ್ಲ ಮಾಡಿ ಅದು ಸೂಚನೆ ಉಂಟು ಇಲ್ಲಿ ನಿಮ್ಮ ತಂದೆನೋ ನಿಮ್ಮ ತಾತನೋ ಮಾಡಿದ್ರೆ ಅದನ್ನು ನೀವು ಹೇಳ್ಕೊಂಡು ಬರಬೇಕು ನಮ್ಮ ತಾತ ಈ ತರ ಒಂದು ಕೆಟ್ಟ ಕೆಲಸ ಮಾಡಿಬಿಟ್ರು ಅದು ಬಹಳ ನನಗೆ ಅವರ ಮೊಮ್ಮಗ ಅಂತ ಹೇಳ್ಕೊಳ್ಳಕ್ಕೆ ನನಗೆ ಬಹಳ ಹಿಂಸೆ ಆಗ್ತಾ ಇದೆ ದಯವಿಟ್ಟು ಇದು ನೀವು ಕ್ಷಮಿಸಿ ಅಂದ್ಬಿಟ್ಟು ಯಾರಾದರೂ ಮಹನೀಯರಿಗೆ ಹೋಗಿ ಹೇಳಬೇಕು ದಾರಿಲಿ ಸಿಕ್ಕವರಿಗೆಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ ಸಿಕ್ಕವರಿಗೆಲ್ಲ ಹೇಳೋದಲ್ಲ ಆ ತರ ಮಾಡಿದರೆ ಈ ದೋಷ ಒಂದು ಮೊದಲೇ ನಿವೃತ್ತಿ ಎರಡನೆಯದು ಮನೆಯ ಕಡೆ ಆರಾಧನೆ ಮಾಡಿಕೊಂಡು ಬಂದಿರತಕ್ಕಂತ ಒಂದು ಹೆಣ್ಣು ದೇವರು ಕಾಣುತ್ತೆ ನೀರಿನ ಬಳಿ ಇರುವ ದೇವರು ಅಮ್ಮನವರು ಆ ನೀರಿನ ಬಳಿ ಇರತಕ್ಕಂತ ಅಮ್ಮನವರ ಆರಾಧನೆ ಪೂಜೆ ಪುನಸ್ಕಾರವನ್ನು ಮಾಡಿ ಮತ್ತೊಮ್ಮೆ ಯಾರನ್ನಾದರೂ ಕಂಡು ಈ ತರ ಗಹನವಾದ ಸಮಸ್ಯೆ ಇದ್ದಾಗ ನೀವು ನೇರವಾಗಿ ಭೇಟಿಯಾಗಬೇಕು ಆವಾಗ ಅದಕ್ಕೆ ನಾವು ಪರ್ಯಾಪ್ತವಾಗಿ ಪೂರ್ಣವಾಗಿ ಪರಿಹಾರವನ್ನು ಹೇಳಬಹುದು ಸದ್ಯಕ್ಕೆ ಎರಡು ಪರಿಹಾರವನ್ನು ಮಾಡಿ ಮಂಗಳವಾರ ಗುರುಗಳಿನ ಶನೇಶ್ವರನ ಆರಾಧನೆ ಮಾಡಿದ್ರೆ ಸಾಡೆ ಸಾತ್ಯ ದೋಷದಿಂದ ಆ ಸಮಸ್ಯೆಯಿಂದ ಹೊರಬರೋದಕ್ಕೆ ಸಾಧ್ಯ ಇದೆಯಾ ಹೇಗೆ ಮೊದಲನೇದು ಸಾಡೆ ಸಾತ್ಯ ಅಂದ್ರೆ ಏನು ಅಂತ ನಾವು ತಿಳ್ಕೋಬೇಕು ಯಾವುದೇ ರಾಶಿಯ ಹಿಂದಿನ ಮನೆ ಆ ರಾಶಿ ಮತ್ತು ಮುಂದಿನ ಮನೆ ಈ ಮೂರರಲ್ಲಿ ಶನಿ ಸಂಚಾರವಿದ್ದಾಗ ಅದಕ್ಕೆ ಸಾಡೆ ಸಾತಿ ಅಂತ ಕರೀತಾರೆ ಅದು ಔತ್ತರೇಯವಾದ ಉತ್ತರ ಭಾರತದ ಒಂದು ಪದ ಸಾಡೆ ಸಾತಿ ಅಂದ್ರೆ ಏಳುವರೆ ಅಂತ ನಮ್ಮಲ್ಲಿ ಏಳ್ರಾಟ ಶನಿ ಅಂತ ಕರೀತಾರೆ ಇಲ್ಲಿ ಎಲ್ಲರಿಗೂ ಗಾಬರಿ ನಿನ್ನೆನೋ ಒಬ್ರು ಬಂದಿದ್ರು ನನ್ನನ್ನು ಭೇಟಿ ಮಾಡೋದಕ್ಕೆ ಅವ್ರು ಯಾವ್ದು ಆರೋಗ್ಯ ಸಮಸ್ಯೆ ನನಗೆ ಅಷ್ಟಮ ಶನಿ ಅಂದರು ಏನಮ್ಮ ಅಷ್ಟಮ ಶನಿ ಫಲ ಅಂದ್ರೆ ಕೆಟ್ಟದ್ದು ಅಂದ್ರು ಯಾರು ನಮ್ಮ ಅಪ್ಪ ಹೇಳಿದ್ರು ನೀವು ಚಿಕಿತ್ಸೆನೂ ನೀವು ಅಪ್ಪನ ಹತ್ರನೇ ತಗೊಂಬಿಡಿ ಅಂದೇನ ಅಂದ್ರೆ ಏನಾಗ್ಬಿಟ್ಟಿದೆ ಇದು ಈ ಗೂಗಲ್ ಇಂಟರ್ನೆಟ್ ಬಂದು ಅಂತರ್ಜಾಲ ಬಂದು ಎಲ್ಲರೂ ಸ್ವಯಂ ಜ್ಯೋತಿಷಿಗಳು ಸ್ವಯಂ ಗುರುಗಳು ಸ್ವಯಂ ಯೋಗೀಶ್ವರೀಶ್ವರರು ಆಗ್ಬಿಟ್ಟಿದ್ದಾರೆ ಒಂದು ರಾಶಿ ಅಂದರೆ ಗುಡ್ಡೆ ಅಂತ ಅದರಲ್ಲಿ ನಾವೆಲ್ಲಿರ್ತೀವಿ ಎಲ್ಲೋ ಒಂದು ಮೂಲೆಯಲ್ಲಿರ್ತೀವಿ ಅದಕ್ಕೆ ಅದಕ್ಕೆ ಹೆಸರು ರಾಶಿ ಅಂತ ಕರೆಯೋದು ಈಗ ಕುಂಭರಾಶಿ ಈಗ ಕುಂಭದವರಿಗೆ ಸಾಡೆ ಸಾತಿ ಮಕರದವರಿಗೆ ಸಾಡೆ ಸಾತಿ ಮೀನದವರಿಗೆ ಸಾಡೆ ಸಾತಿ ಈಗ ನಮ್ಮ ಭಾರತ ದೇಶದ ಜನಸಂಖ್ಯೆ ತಗೊಳ್ಳೋಣಮ್ಮ 144 ಕೋಟಿ ಇಟ್ಕೊಂಡ್ರೆ 36 ಕೋಟಿ ಜನ ಆಗ್ತಾರೆ ಮೂರು ರಾಶಿ ಅಂದಾಜು ಅಂದರೆ 36 ಕೋಟಿ ಜನಕ್ಕೂ ಇವಾಗ ತೊಂದರೆ ಇದೆಯಾ ಭಾರತದಲ್ಲಿ ಹಂಗಾಗೋದಿಲ್ಲ ಈಗ ಬೆಂಗಳೂರಿನಲ್ಲಿ ಮಳೆ ಅಂತ ತೋರಿಸ್ತೀರಾ ಈಗ ನಮ್ಮ ವಿಸ್ತಾರ ಚಾನಲಲ್ಲೇ ತೋರಿಸುತ್ತೆ ಮನೆಯಲ್ಲಿ ಕೂಡ ಇಟ್ಕೊಂಡು ಕೂತರು ನೀವು ನಾವೇನು ಮಾಡೋಣ ಅದಕ್ಕೆ ಹಾಗೆ ಸಾಡೆ ಸಾತಿಗೆ ಹೆದರುವ ಅವಶ್ಯಕತೆ ಇಲ್ಲ ಹೆದರುವ ಅವಶ್ಯಕತೆ ಇಲ್ಲ ಅದರಲ್ಲಿ ನಾನಾ ವಿಧವಾದ ಪಾದಭೇದಗಳು ಅಂತ ಹೇಳ್ತೀವಿ ಶನೇಶ್ವರನಿಗೆ ಸ್ವರ್ಣಪಾದ ರಜತಪಾದ ಮತ್ತು ಲೋಹಪಾದ ಅಂತಕ್ಕಂಥದ್ದು ಬರುತ್ತೆ ಸಾಡೆ ಸಾತಿ ನಡೀಬೇಕಾದ್ರೆ ಲೋಹಪಾದ ಬಂದರೆ ಅದ್ಭುತವಾದ ಫಲಗಳು ಉಂಟಾಗುತ್ತೆ ಬಹಳ ಒಳ್ಳೆಯದಾಗುತ್ತೆ ಅಮೆರಿಕಾದ ಇಬ್ಬರು ರಾಷ್ಟ್ರಾಧ್ಯಕ್ಷರು ಅವರು ಸಾಡೆ ಸಾತಿಯಲ್ಲೇ ಅವರು ಪ್ರೆಸಿಡೆಂಟ್ ಆಗಿದ್ದು ಹಾಗೆ ಆದ್ದರಿಂದ ಅದಕ್ಕೆ ಅಷ್ಟು ಹೆದರು ಅವಶ್ಯಕತೆ ಇಲ್ಲ ತೀರಾ ಇತ್ತು ಅಂತ ಇಟ್ಕೊಳ್ಳೋಣ ಇತ್ತಪ್ಪ ಯಾರಿಗೋ ನೆನ್ನೆ ಬಂದಾಕೆ ಹೇಳಿದ ಹಾಗೆ ಸ್ವಯಂ ಜ್ಯೋತಿಷಿಗಳು ಇರ್ತಾರಲ್ಲ ಅವರು ಹೇಳಿದಾಗ ಅಕಸ್ಮಾತ್ ಇದ್ದಾಗ್ಯೂ ಕೂಡ ಶನೇಶ್ವರನ ಪೂಜೆಯನ್ನು ಮಾಡುವುದರಿಂದ ಆಂಜನೇಯ ಸ್ವಾಮಿ ಪೂಜನೆಯನ್ನು ಭಕ್ತಿಭಾವದಿಂದ ಮಾಡಿದಾಗ ಖಂಡಿತವಾಗಿಯೂ ಅದರ ಉಪಶಮನ ಆಗುವುದರಲ್ಲಿ ಎಳ್ಳಷ್ಟು ಅದರಲ್ಲಿ ಯಾವ ಅನುಮಾನವೂ ಕಾಣೋದಿಲ್ಲ ಸರಿ ಗುರುಗಳೇ ಮುಂದಿನ ಕರೆ ನೋಡೋಣ ಸೌಭಾಗ್ಯ ಅಂತ ಕರೆ ಮಾಡಿದ್ದಾರೆ ನಮಸ್ತೆ ಯಾರ ಬಗ್ಗೆ ಕೇಳಬೇಕಿತ್ತಮ್ಮ ನಮ್ಮ ಮಗನ ಬಗ್ಗೆ ಕೇಳಬೇಕು ಮಗನ ಹೆಸರು ತಿಳಿಸ್ಕೊಡಿ ಸಿದ್ಲಿಂಗರಾಜ್ ಅರಸ್ ಅಂತ ಮೇಡಮ್ ಗುರುಗಳಿದ್ದಾರೆ ಪ್ರಶ್ನೆ ಏನಿದೆ ಕೇಳಿ ನಮಸ್ತೆ ಗುರುಜಿ ಒಳ್ಳೆದಾಗ್ಲಿ ಹೇಳಿಮ್ಮ ನನ್ನ ಮಗನ ಹೆಸರು ಗುರುಜಿ ಸಿದ್ಲಿಂಗರಾಜ್ ಅರಸ್ ಅಂತ ಹೇಳಿ ಅವನಿಗೆ ಇವಾಗ 29 ವರ್ಷ ನಾವು ಹುಡುಗಿ ತುಂಬಾ ಪ್ರಯತ್ನ ಪಡ್ತಾ ಇದೀವಿ ಆದ್ರೂ ಎಲ್ಲೂ ಸೆಟ್ ಆಗ್ತಾನೆ ಇಲ್ಲ ಆಯ್ತು ಅನ್ನುವಷ್ಟರಲ್ಲಿ ಏನಾದ್ರೂ ಸಮಸ್ಯೆಗಳು ಬರ್ತಾ ಇದೆ ಆಗುತ್ತಾ ಈ ವರ್ಷ ಈ ವರ್ಷ ಆಗುತ್ತಾ ಅನ್ನೋದು ಹೇಳುವುದು ಅದು ಅಷ್ಟು ಸಮಂಜಸ ಅಂತ ಬರೋದಿಲ್ಲ ವಿವಾಹಕ್ಕೆ ಅಡ್ಡಿ ಇದೆ ವಿವಾಹಕ್ಕೆ ಅಡ್ಡಿ ಇದಕ್ಕೆ ನಿಧಾನ ಆಗೋದು ವಿವಾಹ ಅಂತ 29 ಅಂತ ಹೇಳಿದಿರಿ 30 ತುಂಬುವರೆಗೂ ವಿವಾಹ ಆಗ್ತಕ್ಕಂಥದ್ದು ಕಷ್ಟ ವಿವಾಹ ಆಗ್ತಕ್ಕಂಥದ್ದು 30 ವರ್ಷದವರೆಗೂ ಅತ್ಯಂತ ಕಷ್ಟದಾಯಕ ಇದಕ್ಕೆ ನಾನು ಎರಡು ಪರಿಹಾರವನ್ನು ಹೇಳ್ತೀನಿ ಮಾಡಿಸಿ ಒಂದು ಉದ್ವಾಹಕರ ಮಂದಕಲ್ಪ ಅನ್ನುವ ಶಾಂತಿ ಎರಡನೆಯದ್ದು ಕನ್ಯಾಪ್ರಾಪ್ತಿಕರ ಯಂತ್ರದ ಧಾರಣೆ ಮೂರನೆಯದ್ದು ಹನುಮತ್ ಪಂಚರತ್ನ ಅಂತಕ್ಕಂತಹ ಸ್ತೋತ್ರವನ್ನು ದಿನಕ್ಕೆ 3 ಬಾರಿ ಹೇಳುವುದು ಶನಿವಾರ ಎಳ್ಳೆಣ್ಣೆ ಹೆಚ್ಚಿಕೊಂಡು ಸ್ನಾನ ಮಾಡುವುದು ಅರಳಿ ಮರದ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡುವುದು ಇದನ್ನು ಮಾಡ್ತಾ ಬಂದರೆ 30 ಕಳೆದ ನಂತರದಲ್ಲಿ ವಿವಾಹ ಸಾಧ್ಯತೆಗಳು ನಮಗೆ ಇಲ್ಲಿ ಸುಸ್ಪಷ್ಟವಾಗಿ ಕಂಡು ಬರುತ್ತೆ ಮಂಗಳವಾಗಲಿ ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ ಸುಮಾ ಅಂತ ಕರೆ ಮಾಡಿದ್ದಾರೆ ನಮಸ್ತೆ ಯಾರ ಬಗ್ಗೆ ಕೇಳಬೇಕಿತ್ತು ಅವರ ಹೆಸರು ತಿಳಿಸ್ಕೊಡಿ ಸುಮಂತ್ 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 ಹಾ ಪ್ರಶ್ನೆ ಏನಿದೆ ಗುರುಗಳಿದ್ದಾರೆ ಕೇಳಿಮ್ಮ
ನಮಸ್ತೆ ಗುರುಜಿ. ಒಳ್ಳೆದಾಗ್ಲಿ, ಹೇಳಿ. ನಮ್ಮ ಅಕ್ಕನ ಮಗನ ಬಗ್ಗೆ ಕೇಳಬೇಕಾಯ್ತು ಗುರುಜಿ, ಮದುವೆ ಬಗ್ಗೆ. ಧನುರಾಶಿ ಉತ್ತರಾಷಾಢ ನಕ್ಷತ್ರ. ಹುಡುಗಿಯರು ಬರ್ತಾ ಇದಾರೆ, ಆದ್ರೆ ಫಿಕ್ಸ್ ಆಗ್ತಾ ಇಲ್ಲ. ಅವನಿಗೆ ತಂದೆ ಇಲ್ಲ, ಹಂಗಾಗಿ ಅಕ್ಕನಿಗೆ ಬಹಳ ಜವಾಬ್ದಾರಿ ಇದೆ. ಯಾವಾಗ ಆಗುತ್ತೆ ಅಂತ ಮದ್ವೆ? ಎಷ್ಟು ವಯಸ್ಸು ಈಗ ಹುಡುಗನಿಗೆ? 98 ವಯಸ್ಸು ಗುರುಜಿ. 98 ವಯಸ್ಸಾ? 91. ಅಂದ್ರೆ ನಾವೇ ಹೇಳ್ಕೊ ನೋಡ್ಕೋಬೇಕು, 91 ನಾವೇ 32 ಅಂತ ಮಾಡ್ಕೊಳ್ಳಿ, ನಾವು ವಯಸ್ಸು ಹೇಳಂಗಿಲ್ಲ ಅಂತ. ಇಲ್ಲ ಸರ್, ನನಗೆ ನಿಮ್ ಕಾಲ್ ಸಿಕ್ಕಿದ್ಕೆ ಬಹಳ ಖುಷಿಯಾಗಿದೆ. ಖುಷಿಯಾಗಿ ಮಾತಾಡ್ತಿಲ್ಲ. ಹೌದು ಗುರುಜಿ. ಸರಿ, ಇಲ್ಲಿ ವಿವಾಹಕ್ಕೆ ಇಲ್ಲೂ ಅಡ್ಡಿ ಕಾಣುತ್ತೆ, ಇಲ್ಲೂ ಸಾಕಷ್ಟು ಅಡ್ಡಿ ಆತಂಕಗಳು ಕಾಣುತ್ತೆ, ಇಲ್ಲಿ ತೊಂದರೆಗಳು ಇದೆ. ಈ ವತಿಯಿಂದ ಇಲ್ಲಿ ಮದುವೆ ಆಗ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇಲ್ಲ. ಇದಕ್ಕೆ 2-3 ಪರಿಹಾರಗಳನ್ನು ಮಾಡಬೇಕಾದೀತು. ಇದನ್ನು ಮಾಡುವುದರಿಂದ ವಿವಾಹ ಆಗುವ ಸಾಧ್ಯತೆಗಳು ಉಂಟು, ಅನ್ಯಥಾ ಏನಾಗುತ್ತೆ, ಇನ್ನು 4 ವರ್ಷಗಳ ಕಾಲ ಮದುವೆ ಇಲ್ಲ ಅಂತ ಹೇಳುತ್ತೆ. ಅದಕ್ಕಾಗಿ ಪರಿಹಾರಗಳು ಅತ್ಯಂತ ಅವಶ್ಯಕ. ಹೇಳ್ತೀನಿ, ಬರ್ಕೊಳ್ಳಿ. ಒಂದು ಕಡೆ ಆಪದುದ್ದರ ದುರ್ಗಾ ವಿಧಿ ಅಂತಕ್ಕಂತಹ ಒಂದು ಶಾಂತಿ. ಎರಡನೆಯದ್ದು ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಕುಂಭ ವಿವಾಹ. ಮೂರನೆಯದ್ದು ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಉದ್ವಾಹಕರ ರಕ್ಷಾಧಾರಣೆ. ನಾಲ್ಕನೆಯದು ದುರ್ಗಾಂಬಿಕೆಯ ಸ್ತೋತ್ರವನ್ನು ದಿನಕ್ಕೆ 5, 6, 7, 8, 10 ಬಾರಿ ಅಧಿಕಸೆ ಅಧಿಕಂಪರಂ ಹೆಚ್ಚೆಚ್ಚು ಪಾರಾಯಣವನ್ನು ಮಾಡಬೇಕು. ಮತ್ತು ಗ್ರಾಮ ದೇವತೆಗೆ ಪ್ರತಿ ಮಂಗಳವಾರ ದಿವಸ ಹೋಗಿ ದೀಪಾರಾಧನೆಯನ್ನು ಮಾಡಿ ಬರಬೇಕು. ಇಷ್ಟು ಮಾಡಿದ ಪಕ್ಷದಲ್ಲಿ 8 ತಿಂಗಳು ಕಳೆದ ನಂತರದಲ್ಲಿ ವಿವಾಹದ ಸಾಧ್ಯತೆಗಳು ಉತ್ಪನ್ನವಾಗುತ್ತೆ, ವಿವಾಹ ಆಗುತ್ತೆ. ಅನ್ಯಥಾ ಬಹಳ ವಿಳಂಬವಾದೀತು. ಜೋಕೆ ಮಂಗಳವಾಗಲಿ. ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಗುರುಗಳೇ, ಕಾರ್ಯಕ್ರಮದ ಕಡೆಯಲ್ಲಿದ್ದೀವಿ. ಇವತ್ತು ಯಾವ ಮಂತ್ರದ ಕುರಿತಾಗಿ ತಿಳಿಸ್ಕೊಡ್ತಾ ಇದ್ದೀವಿ? ಬಹಳ ಶುಭವನ್ನು ನಮಗೆ ಮಂಗಳವನ್ನು ಉಂಟು ಮಾಡಿಕೊಡ್ತಕ್ಕಂತಹ ಒಂದು ಮಂಗಳಾಂಬಿಕೆಯ ಮಂತ್ರ. ಮಂಗಳ ಅಂತಂದರೆ ಶುಭ, ಎಲ್ಲ ರೀತಿಯಿಂದ ನಮಗೆ ಒಳ್ಳೆಯದಾಗಿ ಹೋಗುತ್ತೆ. ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಬೌದ್ಧಿಕವಾಗಿ, ಭಾವನಾತ್ಮಕವಾಗಿ ಎಲ್ಲ ಥರದಲ್ಲೂ ನಮಗೆ ಒಳ್ಳೆಯದುಂಟವಾಗಬೇಕು ಒಟ್ಟಿನಲ್ಲಿ. ಅಷ್ಟಕ್ಕೆ ಇವತ್ತಿನ ಮಂತ್ರ ಮಂಗಳಾಕಾರಾಯೈ ನಮಃ ಅಂತ. ಮಂಗಳಾಕಾರಾಯೈ ನಮಃ ಬಿಡಿಸಿದ್ರೆ ಮಂಗಳ, ಆಕಾರಾಯೈ ನಮಃ ಸೇರಿಸಿ ಹೇಳಿದ್ರೆ ಮಂಗಳಾಕಾರಾಯೈ ನಮಃ ಅಂತಕ್ಕಂತಹ ಈ ದಿವ್ಯವಾಗಿರ್ತಕ್ಕಂತಹ ನಾಮಮಂತ್ರವನ್ನು ಅಮ್ಮನವರನ್ನು ಮನಸ್ಸಿನಲ್ಲಿ ಪ್ರಾರ್ಥಿಸಿ ಅನನ್ಯ ಭಕ್ತಿ ಭಾವದಿಂದ ಯಾರು ಜಪವನ್ನು ಮಾಡ್ತಾರೋ, ಪಾರಾಯಣವನ್ನು ಮಾಡ್ತಾರೋ, ಅದರಲ್ಲಿ ಮಂಗಳವಾರ ಶುಕ್ರವಾರ ಅದರಲ್ಲೂ ವಿಶಿಷ್ಟವಾಗಿ ಹೆಣ್ಣು ಮಕ್ಕಳು, ಅವರ ಮಾಂಗಲ್ಯ ಕಬ್ಬಿಣದ ಸರಳಿನಂತೆ ಗಟ್ಟಿಯಾಗುತ್ತೆ. ಅವರಿಗೆ ಸೌಭಾಗ್ಯ, ಆರೋಗ್ಯಗಳು, ಸಂಪದಗಳು ಉಂಟಾಗುತ್ತೆ. ಗಂಡಸರು ಮಾಡಬೇಕು, ನಮಗೂ ತಾಯಿ ಅಲ್ವಾ ಅಮ್ಮನವರು. ಆದ್ದರಿಂದ ಅಮ್ಮನವರಲ್ಲಿ ಆ ತಾಯಿ ಭಾವನೆಯಿಂದ ಮಾಡಿದ್ದೇ ಆದರೆ ಎಲ್ಲ ರೀತಿಯಿಂದಲೂ ನಮಗೆ ಶುಭ ಶ್ರೇಯಸ್ಸು ಉಂಟಾಗ್ತಕ್ಕಂಥದ್ದು ಉಂಟಾಗುತ್ತೆ ಅನ್ನೋದೇ ಇವತ್ತಿನ ನಿತ್ಯ ಅನುಷ್ಠಾನದಲ್ಲಿ ಉಪದೇಶ. ಗುರುಗಳೇ, ಇವತ್ತು ಶನಿವಾರದ ಮಹತ್ವ ಹಾಗೆ ದೇವರ ಆಚರಣೆ ಕುರಿತಾಗಿ ತಿಳಿಸ್ಕೊಟ್ಟಿದ್ದೀರಿ. ಧನ್ಯವಾದಗಳು ಗುರುಗಳೇ. ಸಮಸ್ತ ಸನ್ಮಂಗಳಾನಿ ಭವಂತು. ವೀಕ್ಷಕರೇ, ಗುರುಗಳನ್ನು ನೇರವಾಗಿ ಭೇಟಿ ಮಾಡಬೇಕು ಅಂತ ಇಚ್ಛಿಸುವವರು ಕಾರ್ಯಕ್ರಮದ ಕಡೆಯಲ್ಲಿ ಗುರುಗಳ ಅಡ್ರೆಸ್ ಕಾರ್ಡ್ ಪ್ಲೇ ಆಗುತ್ತೆ, ನಂಬರನ್ನು ನೋಟ್ ಮಾಡಿಕೊಳ್ಳಿ. ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಗುರುಗಳನ್ನು ನೇರವಾಗಿ ಭೇಟಿ ಮಾಡಬಹುದು, ನಿಮ್ಮೆಲ್ಲರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದು. ನಾಳೆ ಇದೇ ಸಮಯಕ್ಕೆ ನಾವು ನಿಮ್ಮನ್ನು ಭೇಟಿ ಮಾಡ್ತೀವಿ. ಅನುಕ್ಷಣದ ಸುದ್ದಿಗಳಿಗಾಗಿ ನೋಡ್ತೀರಿ ವಿಸ್ತಾರ ನ್ಯೂಸ್. ಇದು ನಿಖರ ಜನಪರ. ನೇರ ಭೇಟಿಗಾಗಿ ಸಂಪರ್ಕಿಸಿ ಹಂಸಶ್ರೀ ಸವಿತ್ರ ಶರ್ಮಾ ಗುರುಜಿ. ಫೋನ್ ನಂಬರ್ 9611963305. ಮತ್ತೊಂದು ನಂಬರ್ 9241274433. ಇಮೇಲ್ ಐಡಿ ಶ್ರೀವೇದಿ ಕ್ರಿಮಿಡೀಸ್@gmail.com.